ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಶಿವಣ್ಣ ಇಲ್ಲದೆ ಹೋದರೆ ಈ ಕಲಾ ಬರಲ್ಲ ಈ ಸ್ಟೇಜಿಗೆ. ದಟ್ ಈಸ್ so true, because ಶಿವಣ್ಣ ಇಸ್ ದ ಬ್ಯಾಕ್ ಬೋನ್ ಆಫ್ ದಿಸ್ ಎಂಟೈರ್ DKD ಅಂತ ನನಗೆ. ಏನಕ್ಕಂದರೆ ಐ ವರ್ಕ್ ವಿತ್ ಸೋ ಮೆನಿ ಸೂಪರ್ ಸ್ಟಾರ್ಸ್ ಆಫ್ ಇಂಡಿಯಾ, ಬಟ್ ಈ ಥರ ಒಂದು ಸಿಂಪಲ್ ಸೂಪರ್ ಸ್ಟಾರ್ನ ಯಾವಾಗ ನೋಡಲಿಲ್ಲ. ಇಸ್ ಸೋ ಸಿಂಪಲ್, ಹಂಬಲ್. ಯಾವಾಗ ಕರೆದ್ರೆ ಕೂಡ ಈ ಜಸ್ಟ್ ಕಮ್ಸ್ ಇನ್ ಆ್ಯಂಡ್ ಅವ್ರಿಗೆ ಹಿ ಲವ್ಸ್ ಡ್ಯಾನ್ಸಿಂಗ್. ಸೊ ಆ ಥರ ಒಂದು ಡೆಫಿನೆಟಾಗಿ ಒಂದು ಮಹಾಗುರು ನಮಗೆ ಎಲ್ಲರಿಗೂ ಬೇಕು. ಸೊ ಆ ಒಂದು ಟೈಟಲ್ ಇದೆಯಲ್ಲ ಮಹಾಗುರು, ದಟ್ ರಿಯಲಿ ಸೂಟ್ಸ್ ಹಿಮ್. ಐ ಆಮ್ ಸೇಯಿಂಗ್ ದಟ್ ಇಟ್ ಸೂಟ್ಸ್ ಹಿಮ್ ಬಿಕಾಸ್ ಹೀ ಈಸ್ ದ ರೈಟ್ ಪರ್ಸನ್ ಫಾರ್ ಇಟ್. ಆ್ಯಂಡ್ ಸೋ ಮಚ್ ಆಫ್ ಪಾಸಿಟಿವಿಟಿ. ಆ ಒಂದು ಮನುಷ್ಯನ ಅವ್ರ ಒಳಗಡೆ ಎಷ್ಟೊಂದು ಪಾಸಿಟಿವಿಟಿ ಅಂದರೆ ಇಟ್ಸ್ ಜಸ್ಟ್ ಸ್ಪ್ರೆಡ್ಸ್ ಓವರ್ ದಿ ಎಂಟೈರ್ 400-500 ಪೀಪಲ್ ಹೂ ಆರ್ ಎವರ್ ಸಿಟ್ಟಿಂಗ್ ಹಿಯರ್. ಅಷ್ಟೊಂದು ಪಾಸಿಬಿಲಿಟಿ. ಆ್ಯಂಡ್ ದಿಸ್ ಮ್ಯಾನ್ ಈಸ್ ಆಲ್ವೇಸ್ ಟಾಕಿಂಗ್ ನೈಸ್. ಅದು ಹೆಂಗೆ ಸರ್ ನೀವು, ಹೌ ಕ್ಯಾನ್ ಯು ಟಾಕ್ ಆಲ್ವೇಸ್ ನೈಸ್? ಯು ನೆವರ್ ಟಾಕ್ ಬ್ಯಾಡ್ ಅಬೌಟ್ ಎನಿಬಡಿ. I have never seen him talking. Such a good person. Outstanding. It's just like a slice of bread, sir. And then next, I go to Rakshitha, my favorite angry bird. ಅವ್ರಿಗೇನಂದರೆ she likes to be what she is actually. And you can't control her because she wants to say whatever she wants to say. That's her habit. So she doesn't have any screen illa avalige. She just comes through whatever, and I keep on telling her, "Arey yaar mat bolo, aisa mat bolo yaar, silent raho." Never listens to her Guruji at all. She ignores in the matter. And I think she is one of the special judge in the chair, and it suits her so well. Has a judgment, avಳು 100% right ಆಗಿರ್ತಾಳೆ. And she doesn't know how to cover it. That's a problem. But Rakshitha, I want you to be like this. Be always like this. And then Raga. Balancing point, sir. Raga is a balancing point. Balance ಮಾಡ್ತಾನೆ ಇರ್ತಾರೆ ಅವರು. Such a beautiful song ಇದೆ ಸರ್. ಪಾದ ಪುಣ್ಯ. So such a beautiful soul. And ರಾಗ ಬಂದರೆ ಒಂದು ಬ್ಯೂಟಿಫುಲ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗುತ್ತೆ. ಫ್ರೆಂಡ್ಲಿ ಅಟ್ಮಾಸ್ಫಿಯರ್. ಡ್ಯಾನ್ಸ್ ಅಂದರೆ ಡ್ಯಾನ್ಸ್, ಮಾತು, ಸಚ್ ಬ್ಯೂಟಿಫುಲ್ ವರ್ಡ್ಸ್ ಹಿ ಕಮ್ಸ್ ಔಟ್. ಸ್ವಲ್ಪ ಲ್ಯಾಗ್ ಇರುತ್ತೆ ಸರ್, ಸ್ವಲ್ಪ ಲ್ಯಾಗ್ ಇರುತ್ತೆ, ಬಟ್ ಎಡಿಟ್ ಮಾಡ್ಕೊಳ್ತಾರೆ. ಆದರೆ ವಾಟ್ ಹಿ ಫೀಲ್ಸ್ ಹಿ ಸೇಸ್. ಸಚ್ ಅ ಬ್ಯೂಟಿಫುಲ್ ಪರ್ಸನ್. ಆ್ಯಂಡ್ DKDನಲ್ಲಿ ನಾನು ಐ ಆಮ್ ನಥಿಂಗ್ ಇನ್ DKD. ನೋ ಸರ್, ಐ ಆಮ್ ನಥಿಂಗ್ ಇನ್ DKD is made by sir. He is something else because ಗುರುಗಳಂದರೆ ಅವ್ರಿಗೆ ಡ್ಯಾನ್ಸಿಂಗ್ ಫಾರ್ಮ್ ಇರ್ಬೋದು, ಏನು ಮಿಸ್ಟೇಕ್ ಮಾಡ್ತಾರೆ, ಯಾವ ರೀತಿ ಇರಬೇಕು. ಬಿಕಾಸ್ ಹಿ ಹ್ಯಾಸ್ ಡನ್ ಎಷ್ಟೋ ಸೂಪರ್ ಸ್ಟಾರ್ಗಳಿಗೆ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಹಿ ನೋಸ್ ಹೌ ಟು ಡಿಸೈನ್. ಆ ಡಿಸೈನ್ ಬಗ್ಗೆ ಹೇಳೋರು ಇವರೊಬ್ಬರೇ ಆಗೋದು. ನನಗೇನೆಂದರೆ ಐ ಫೀಲ್ ನಾನು ಯಾವಾಗಲೂ ಐ ಸಿಟ್ ಇನ್ ಫ್ರಂಟ್ ಆಫ್ ದ ಮಾನಿಟರ್ ಆ್ಯಂಡ್ ಸ್ಟಾರ್ಟ್ ಡೈರೆಕ್ಟಿಂಗ್ ಕೊರಿಯೋಗ್ರಾಫಿಂಗ್ ಅಲ್ಲ. ಇದು ಒಂದು ಇಲ್ಲಿ ಬಂದರೆ ನನಗೆ ಏನೋ ನ್ಯೂ ಆಗಿರುತ್ತೆ. ಬಿಕಾಸ್ ಐ ಆಮ್ ಸೀಯಿಂಗ್ ಎವ್ರಿ ಡೇ ನ್ಯೂ ಥಿಂಗ್ಸ್ ಹ್ಯಾಪ್ನಿಂಗ್. ಅದು ಮ್ಯಾಜಿಕ್ ಸರ್. ನಮ್ಮ ಕೊರಿಯೋಗ್ರಾಫರ್ಸ್ ಇದ್ದಾರಲ್ಲ, DKD ಕೊರಿಯೋಗ್ರಾಫರ್ಸ್, ಅವರೆಲ್ಲ ಮ್ಯಾಜಿಕಲ್ ಬರ್ಡ್ಸ್. ಅವ್ರು ಏನು ಮ್ಯಾಜಿಕ್ ಮಾಡ್ತಾರೆ ನಮಗೆ ಗೊತ್ತಿಲ್ಲ. ಆ್ಯಂಡ್ ನಾನು ಐ ವಾಂಟೆಡ್ ಟು ಸಿ ಅವ್ರು ಏನು ಮಾಡ್ತಾರೆ ಈ ಸಾರಿ. ದೇ ಡೋಂಟ್ ಹ್ಯಾವ್ ಡ್ಯಾನ್ಸರ್ಸ್. ಸೊ ಈ ಚಾಲೆಂಜ್ ಇದೆಯಲ್ಲ ಸರ್, ದಿಸ್ ಈಸ್ ಒನ್ ಆಫ್ ದಿ ಬೆಸ್ಟ್ ಚಾಲೆಂಜ್ ಫಾರ್ ಅ ಕೊರಿಯೋಗ್ರಾಫರ್. ವಿತೌಟ್ ಎನಿಥಿಂಗ್ ಯು ಮೇಕ್ ಅ ಸಾಂಗ್ ಬ್ಯೂಟಿಫುಲ್ ಅಂದರೆ ಅದು ನಮ್ಮ DKD ಡ್ಯಾನ್ಸ್ ಕೊರಿಯೋಗ್ರಾಫರ್ಸ್. ದ ಕ್ರೆಡಿಟ್ ಗೋಸ್ ಟು ಹಿಮ್, ದೆಮ್ ಆ್ಯಂಡ್ ದಿ ಎಂಟೈರ್ ಕ್ರೌಡ್ ಬಿಹೈಂಡ್ ದ ಸ್ಕ್ರೀನ್. ಬಾಸ್ಕಿ, ವಿಘ್ನೇಶ್, ಕ್ರೂ ಇದೆಯಲ್ಲ, ಅಮೇಝಿಂಗ್ ಕ್ರೂ ಸರ್. ಪ್ರೊಡಕ್ಷನ್ ಆಗಿರಲಿ, ಫೋಟೋಗ್ರಾಫಿ ಆಗಿರಲಿ, entire thing is so magical. I can't tell you. Thank you so much. Love you. I'm so blessed to be in DKD. Thank you, sir. Thank you so much.